ಈಗ ನಮ್ಮೆಲ್ಲರ ತಾಯಿ ಅನ್ನಪೂರ್ಣೇಶ್ವರಿ ಅಲ್ವಾ, ಇಂದಿರಾ ಗಾಂಧಿಯ ತಾಯಿನೂ ಸೇರಿಕೊಂಡು ಅನ್ನಪೂರ್ಣೇಶ್ವರಿ. ಹಾಗಾಗಿ ಅಂಥ ಒಂದು ಹೆಸರಿಟ್ಟರೆ ಒಳ್ಳೆಯದು ಅಂತೇಳಿ ಅಭಿಪ್ರಾಯ ಮಾನ್ಯ ಸಿ ಟಿ ರವಿಯವರು ಕೊಟ್ಟಿದ್ದಾರೆ. ಅದಕ್ಕೆ ಹೋರಾಟ ಮಾಡುವಂಥ ಅಗತ್ಯ ಇಲ್ಲ ನನ್ನ ಪ್ರಕಾರ. ಅದು ನಮ್ಮೆಲ್ಲರ ತಾಯಿ ಹೆಸರಿನ ಇಡುವಾಗ ಯಾಕೆ ಹೋರಾಟ ಮಾಡಬೇಕು? ಹಾಗಾಗಿ ಇನ್ನೂ ತೀರ್ಮಾನ ತಗೊಂಡಿಲ್ಲ ನಮ್ಮ ಸರ್ಕಾರ. ಆದರೆ ನೀವು ಕೇಳಿರೋದ್ರಿಂದ ನಾನು ಹೇಳಿದ್ದೀನಿ. ನಾವು ನೋಡಿದ್ದೀರಿ ಎಲ್ಲ ರಾಜ್ಯದ ಗಡಿಭಾಗದ ಜಿಲ್ಲೆಗಳು, ವಿಶೇಷವಾಗಿ ಕೇರಳ ಮತ್ತು ಮಹಾರಾಷ್ಟ್ರವನ್ನು ಹೊಂದಿಕೊಂಡಿರ್ತಕ್ಕಂಥ ಜಿಲ್ಲೆಗಳಲ್ಲಿ ವೀಕೆಂಡ್ ಕರ್ಫ್ಯೂವನ್ನು ವಿಧಿಸಿದ್ದೀವಿ ಮತ್ತು ಪ್ರತಿದಿನ ಕೂಡ ಕರ್ಫ್ಯೂವನ್ನು ರಾತ್ರಿ 10 ಗಂಟೆ ಇದ್ದಿದ್ದು 9 ಗಂಟೆಗೆ ಮಾಡಿದ್ದೀವಿ. ಅದು ಇಡೀ ರಾಜ್ಯವ್ಯಾಪ್ತಿ ಇದೆ. ಮತ್ತು ಟೆಸ್ಟ್ಗಳನ್ನು, ಟಾರ್ಗೆಟೆಡ್ ಟೆಸ್ಟಿಂಗನ್ನು ಕೂಡ ನಾವು ಹೆಚ್ಚು ಮಾಡ್ತಾ ಇದ್ದೇವೆ. ರೈಲ್ವೆ ನಿಲ್ದಾಣಗಳಲ್ಲಿ ರೈಲ್ವೇಸಿಂದ ಬರುವಂಥ ಪ್ರಯಾಣಿಕರಿಗೆ ಕೂಡ ಅವ್ರ ಮೇಲೆ ಕೂಡ, ಅದರಲ್ಲಿ ಅಂತಾರಾಜ್ಯ ಅಂದರೆ ಇವತ್ತು ಮಹಾರಾಷ್ಟ್ರ ಮೂಲದಿಂದ ಕೇರಳದಿಂದ ಬರ್ತಾ ಇರ್ತಕ್ಕಂಥವ್ರಿಗೆ ವಿಶೇಷ ಗಮನ ವಹಿಸಿ ಅವ್ರಿಗೂ ಕೂಡ ಟೆಸ್ಟ್ಗಳನ್ನು ಮಾಡುವಂಥದ್ದು ಮತ್ತು ಕಡ್ಡಾಯವಾಗಿ ಅವರ ಸರ್ಟಿಫಿಕೇಟ್ಸನ್ನು ನಾವು ನೋಡುವಂಥದ್ದು, ನೆಗೆಟಿವ್ ಸರ್ಟಿಫಿಕೇಟು ಮತ್ತು 2 ಡೋಸ್ನ ಲಸಿಕೆಯನ್ನು ತೆಗೆದುಕೊಂಡಿರೋರಿಗೆ ಮಾತ್ರ ನಾವು ಇಲ್ಲಿ ಬರ್ಮಾಡ್ಕೊಳ್ಳೋದು. ಮಾನ್ಯ ಮುಖ್ಯಮಂತ್ರಿಗಳು ಈ ಬೆಳಗ್ಗೆ ಮಾನ್ಯ ಆನಂದ್ ಸಿಂಗ್ರವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಈಗ ಬಹುಶಃ MTB ನಾಗರಾಜ್ರವ್ರ ಹತ್ರ ಕೂಡ ಭೇಟಿ ಮಾಡಿದ್ದಾರೆ ಈಗ ಕೃಷ್ಣಾದಲ್ಲಿ. ಮತ್ತು ಇನ್ಯಾರಿಗಾದರೂ ಸ್ವಲ್ಪ ಅಸಮಾಧಾನ ಆಗಿದ್ದರೆ ಅಥವಾ ಅವರು ನಿರೀಕ್ಷೆ ಮಾಡಿದಂಥ ಖಾತೆಗಳು ಸಿಕ್ಕದೇ ಹೋಗಿದೆ ಅಂಥವ್ರ ಜೊತೆ ಕೂಡ ಮಾತನಾಡಿ ಎಲ್ಲವನ್ನು ಬಗೆಹರಿಸ್ತಾರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅಂತ ನಮಗೆ ನಂಬಿಕೆ ಇದೆ.